ನಮ್ಮೆಲ್ಲರ ಪ್ರೀತಿಯ ಮೇಘನರಾಜ್ ಅವರು ಸದ್ಯ ಮನೆಯಲ್ಲಿ ರೆಸ್ಟ್ ಆಗುತ್ತಿದ್ದಾರೆ. ಮೇಘನರಾಜ್ ಅವರಿಗೆ ಕಳೆದ 2-3 ದಿನಗಳಿಂದ ತುಂಬಾ ಆಯಾಸವಾಗಿದೆ. ಏಕೆಂದ್ರೆ ಅವರ ಸೀಮಂತ ಕಾರ್ಯಕ್ರಮ ಅದು ಒಂದಲ್ಲ ಎರಡೆರಡು ಬಾರಿ ಸೀಮಂತ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು ಮೇಘನಾ ಅವರು. ಅದರ ಜೊತೆಗೆ ಮೈದುನನ ಹುಟ್ಟಿದ ಹಬ್ಬ, ಸ್ನೇಹಿತರು ಮತ್ತು ಕುಟುಂಬಸ್ಥರು ಇದರಲ್ಲಿ ಭಾಗಿಯಾಗಿದ್ದರು. ಸಖತ್ ಖುಷಿ ಪಟ್ಟಿದ್ದಾರೆ ಮೇಘನಾ ಅವರು. ಹೌದು, ಮೇಘನರಾಜ್ ಅವರಿಗೆ ದೊಡ್ಡ ಸರ್ಪ್ರೈಸ್ ಸಿಕ್ಕಿದೆ ಅಂತಾನೆ ಹೇಳ್ಬೋದು. ಸ್ನೇಹಿತರೆಲ್ಲ ಸೇರಿ ಈ ರೀತಿಯ ಒಂದು ಗ್ರ್ಯಾಂಡ್ ಆಗಿರುವಂತಹ ಬೇಬಿ ಶವರ್ ಕಾರ್ಯಕ್ರಮವನ್ನು ಆಚರಿಸಿದ್ದಾರೆ. ಇನ್ನೇನು, ಮೇಘನರಾಜ್ ಅವರು ಇದೇ ತಿಂಗಳು ತಾಯಿಯಾಗ್ತಿದ್ದಾರೆ. ಮೇಘನಾ ಅವರ ಮನೆಗೆ ಪುಟ್ಟ ಕಂದನ ಆಗಮನವಾಗಲಿದೆ. ಇದಕ್ಕಾಗಿ ಇವರ ಕುಟುಂಬದವರು ಮಾತ್ರವಲ್ಲದೆ ಇಡೀ ಅಭಿಮಾನಿಗಳು ಸಹ ಕಾಯ್ತಿದ್ದಾರೆ. ಅಕ್ಟೋಬರ್ ತಿಂಗಳು ಮೇಘನಾ ಅವರಿಗೆ ಸಖತ್ ವಿಶೇಷ, ಏಕೆಂದ್ರೆ ಸೀಮಂತ ಕಾರ್ಯಕ್ರಮ ಆಯ್ತು, ಧ್ರುವ ಸರ್ಜಾ ಅವರು ಹುಟ್ಟಿದ ಹಬ್ಬ ಆಯ್ತು, ಇನ್ನನ್ನು ತಾಯಿ ಕೂಡ ಆಗ್ತಿದ್ದಾರೆ. ಅದೇ ರೀತಿ 16ನೇ ತಾರೀಕು ಚಿರಂಜೀವಿ ಸರ್ಜಾ ಅವರು ಹುಟ್ಟಿದ ಹಬ್ಬ. ಇಷ್ಟೊಂದೆಲ್ಲ ಕಾರ್ಯಕ್ರಮ ಅಕ್ಟೋಬರ್ ತಿಂಗಳು ಇರುವುದು ಮೇಘನಾ ಅವರಿಗೆ ಸಖತ್ ಖುಷಿ ತಂದಿದೆ. ಅಲ್ಲದೆ ಇನ್ನೊಂದು ವಿಶೇಷ ಏನು ಅಂದ್ರೆ, ಚಿರು ಸರ್ಜಾ ಅಭಿನಯದ ಶಿವಾರ್ಜುನ ಚಿತ್ರ ಮತ್ತೆ ಮರು ಬಿಡುಗಡೆ ಆಗ್ತಿದೆ. ಹೌದು, 16ನೇ ತಾರೀಕು ಮತ್ತೆ ಥಿಯೇಟರ್ ನಲ್ಲಿ ಮರು ಬಿಡುಗಡೆ ಆಗ್ತಿರುವುದು ಅಭಿಮಾನಿಗಳಿಗೆ ಮಾತ್ರ ತುಂಬಾನೇ ಖುಷಿ ತಂದಿದೆ. ನೀವು ಕೂಡ ಹೋಗಿ ಚಿತ್ರಮಂದಿರದಲ್ಲಿ ಚಿರಂಜೀವಿ ಸರ್ಜಾ ಅವರ ಕೊನೆಯ ಚಿತ್ರವನ್ನು ವೀಕ್ಷಣೆ ಮಾಡಿ ಅಂತ ಮೇಘನರಾಜ್ ಅವರು ಸೋಷಿಯಲ್ ಮೀಡಿಯಾದಲ್ಲಿ ಬರೆದುಕೊಂಡಿದ್ದಾರೆ. ಸದ್ಯ ಮನೆಯಲ್ಲಿ ವಿಶ್ರಾಂತಿ ಪಡೆಯುತ್ತಿರುವ ಮೇಘನಾ ಅವರು ಅಲ್ಲೇ ಟೈಮ್ ಪಾಸ್ ಮಾಡ್ತಿದ್ದಾರೆ. ಚಿರು ಅವರ ಸಿನಿಮಾವನ್ನ ನೋಡುತ್ತಾ ಕಾಲವನ್ನು ಕಳೆಯುತ್ತಿದ್ದಾರೆ. ಅಕ್ಟೋಬರ್ 2ನೇ ವಾರದಲ್ಲಿ ಮೇಘನಾ ಅವರಿಗೆ ಡೇಟ್ ಕೂಡ ಕೊಟ್ಟಿದ್ದಾರೆ ಡಾಕ್ಟರ್. ಮಗು ಮತ್ತು ಮೇಘನಾ ಇಬ್ಬರು ಕೂಡ ಆರೋಗ್ಯವಾಗಿದ್ದಾರೆ. ಆಯಾಸವನ್ನ ಮಾಡ್ಕೋಬಾರದು, ಯಾವಾಗಲೂ ಕೂಡ ನಗು ನಗುತ್ತಾ ಇರಬೇಕು, ಇದೊಂದು ಡಾಕ್ಟರ್ ಕೂಡ ಸಲಹೆಯನ್ನ ನೀಡಿದ್ದಾರೆ. ಹೌದು, ಈಗ ಮೇಘನಾ ಅವರು ತುಂಬಾ ಚೆನ್ನಾಗಿದ್ದಾರೆ. ಅದರಲ್ಲೂ ಸೀಮಂತ ಕಾರ್ಯಕ್ರಮ ಆದ್ಮೇಲಂತೂ ಇನ್ನಷ್ಟು ಅವರ ಮುಖದಲ್ಲಿ ನಗು ಕಾಣಿಸ್ತಿದೆ. ಹಾಗೆ ಮನೆಯಲ್ಲಿರುವಾಗ ಮೇಘನಾ ಅವರು ಹೊಸದೊಂದು ಸೆಲ್ಫಿಯನ್ನು ತೆಗೆದುಕೊಂಡಿದ್ದಾರೆ. ಮೇಘನಾ ಅವರಿಗೆ ಯಾವ ಮಗು ಆಗುತ್ತೆ ಕಮೆಂಟ್ ಮೂಲಕ ನಿಮ್ಮ ಅಭಿಪ್ರಾಯವನ್ನು ತಪ್ಪದೇ ತಿಳಿಸಿ, ವಿಡಿಯೋಗೊಂದು ತಪ್ಪದೇ ಲೈಕ್ ಕೊಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.